ಕವಿತೆ ಮಣ್ಣಿನ ಧ್ಯಾನದ ಅಪ್ಪ. ಅಪ್ಪನ ಕೈ ಸದಾ ತನ್ನ ಕೈತೋಟದ ಮಣ್ಣಿನಲ್ಲೇ ಕೆತ್ತುತ್ತಾ ಕೆದಕುತ್ತಾ ಸಿಕ್ಕ ಸಿಕ್ಕ ಎರೆಹುಳುವಿನೊಂದಿಗೆ ಉಭಯ ಕುಶಲೋಪರಿ ಗುಂಡಿ ತೋಡಿ ಸಸಿ ನೆಟ್ಟು ಎಂತೆಂಥದೋ ಬೀಜ ಊರಿ ಆಚೀಚೆ ಮೈಚಾಚಿದ ಟಿಸಿಲು ಹದ ಕತ್ತರಿಸಿ ತನ್ಮಯತೆಯಲ್ಲಿ ತಾನೇ ಮಣ್ಣಾಗುತ್ತಾ ತನ್ನೊಳಗಿಂದಲೇ ಮರ ಗಿಡ ಬಳ್ಳಿಗಳ ಉಯ್ಯಾಲೆಯಾಡಿಸುತ್ತಾನೆ, ತಾನೇ ಅವುಗಳ ಹೆತ್ತು. ಕೈತೋಟವೆಂದರೆ ಒಂದು ಕೈ ಮಣ್ಣಿನಲ್ಲೇ ಇಟ್ಟಿರಬೇಕೆಂಬ ತನ್ನ ನಂಬುಗೆಗೆ ಒಂದು ಕೈ ಮಣ್ಣಿನಲ್ಲೇ ಇಟ್ಟಿರಬೇಕೆಂಬ ತನ್ನ ನಂಬುಗೆಗೆ ಮನಪೂರ್ವಕ ಬದ್ಧ. ತನ್ನ ಕಂದಮ್ಮಗಳೊಂದಿಗೆ ಮಾತು ನಗು ಜೀವ ತುಡಿತಗಳ ಹಂಚಿಕೆ ಜೋಜೋ ಉಲ್ಲುಲ್ಲಾಯಿ ಜೀಕು. ಪ್ರತಿ ರೆಂಬೆ ಕೊಂಬೆಯಲ್ಲಿ ಕಚ್ಚಿದ ಹೂವು ಕಾಯಿ ಹಣ್ಣಿನ ಲೆಕ್ಕ ಕನಸಿನಲ್ಲಿ ಕೇಳಿದರೂ ಅಂಕೆ ತಪ್ಪುವುದಿಲ್ಲ. ಅವನಲ್ಲಿರಬಹುದು ಪ್ರತಿ ಗಿಡದ ಎಲೆ ಎಲೆಯ ಲೆಕ್ಕವು. ಅಚ್ಚೊತ್ತಿದೆ ಆತುಮದಲ್ಲಿ ಪ್ರತಿ ಹಸಿರಿನ ಉಸಿರು. ಕುಹು ಕುಹು ಕಿಚಪಿಚ ಪಿಚಕಿಚ ಟುವಿ ಟುವಿ ಟೂ ಟು. ನಿತ್ಯ ಹಕ್ಕಿಗಳು ಅಪ್ಪನಿಗೆ ಕರೆ ಮಾಡುತ್ತವೆ ಅನುಮತಿಗಾಗಿ ನಿರಾಳ ಗೂಡು ಕಟ್ಟಲು. ರೆಂಬೆ ಕೊಂಬೆಯಲ್ಲೆಲ್ಲ ಜೋತು ಬಿದ್ದ ಗೂಡುಗಳಲ್ಲಿ ಹಕ್ಕಿಗಳ ತುಂಬು ಸಂಸಾರದ ಹುಲಿ ಬೃಂದಾವನದ ಅಪರಾವತಾರ ಸೃಷ್ಟಿ ಜೀವ ಸಂಚಾರವಲ್ಲಿ. ಮಣ್ಣಿನಿಂದೆದ್ದು ಆಚೆ ಬಂದರೆ ಜೀವ ಬಿಟ್ಟಂತೆ ಚಡಪಡಿಕೆ. ಅಪ್ಪನೆಂದರೆ ಕೈತೋಟ, ಕೈತೋಟವೆಂದರೆ ಅಪ್ಪ. ಇವನದು ಮಣ್ಣಿನೊಂದಿಗೆ ಅಗೋಚರ ಕಳ್ಳು ಬಳ್ಳಿಯ ಸಂಬಂಧ. ಇವನದು ಮಣ್ಣಿನೊಂದಿಗೆ ಅಗೋಚರ ಕಳ್ಳು ಬಳ್ಳಿಯ ಸಂಬಂಧ. ಕೈತೋಟದೊಳಗಿಳಿದರೆ ಇಹಕ್ಕೆ ಕಿವುಡು ಮಣ್ಣಿನ ಧ್ಯಾನಕ್ಕೆ ಅರಳಿಕೊಂಡ ಒಡಲು. ಇಹಕ್ಕೆ ಕಿವುಡು ಮಣ್ಣಿನ ಧ್ಯಾನಕ್ಕೆ ಅರಳಿಕೊಂಡ ಒಡಲು. ವಂದನೆಗಳು.